ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಟು ಮೈ ಚಾನಲ್. ಈ ನಂಬರೇ ನೋಡ್ತಾ ಇದ್ದೀರಾ. ಈ ನಂಬರ್ ಬಂದುಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರುತ್ತದೆ. ತುಂಬ ಜನ ಈ ನಂಬರಿಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ. ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು 10 ನಂಬರ್ ಕೊಟ್ಟಿರ್ತೇನೆ. ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ. ಸರ್ ಹೇಳಿ ಸರ್. ಹಲೋ ಸರ್, ನಮಸ್ಕಾರ ರೀ. ಹಲೋ ಹಲೋ ರೀ ಸರ್, ನಮಸ್ಕಾರ. ನಮಸ್ಕಾರ ಸರ್. ಸರ್, ಅದು ಐಚರ್ ಟ್ರ್ಯಾಕ್ಟರ್ 480 ಕಳಿಸಿದ್ರಲ್ಲ, ಸೇಲ್ಗೈತೆ ಸರ್? ಐಶರ್ ಇದೆ ಇದೆ ಸರ್, ಅದು ಮಾಡಲ್ ಏನು ಸರ್? 2017 ಪಂಪ್ ಮೇಲಿರೋ ಮ್ಯಾನುಫ್ಯಾಕ್ಚರಿಂಗು. ಹ್ಞೂ ರೀ. ಈಗ ರಿಜಿಸ್ಟ್ರೇಷನ್ 23 ಆಗ್ತಾ ಇದೆ. ಹೌದೇನು ಸರ್? ಹಾಂ. ಓನರ್ಶಿಪ್ ಎಷ್ಟಿದೆ ಸರ್? ಒಂದು ಸಿಂಗಲ್ ಓನರಾ ಸರ್? ಎಲ್ಲವೂ ಸಿಂಗಲ್ ಓನರ್ ನಾನು ಹಾಕಿರೋದು. ಹೌದೇನು ಸರ್? ಲೋನ್ ಸರ್? ಇಲ್ಲ, ಲೋನ್ ಇಲ್ಲ. ಲೋನ್ ಏನಿಲ್ಲಲ್ಲ ಸರ್? ಲೋನ್ ಏನಿಲ್ಲ. ಮತ್ತು ಟೈರ್ ಏನು ಪರ್ಸೆಂಟ್ ಇದೆ ಸರ್ ಗಾಡಿದು? ಟೈರ್ ಒಂದು 40% ರೀಸೋಲ್ಟ್ ಇದ್ದಾವೆ. 40% ಇದೆ ಸರ್? ಹಾಂ. ಎಷ್ಟು ಎಚ್ ಪಿ ಸರ್ ಅದು ಗಾಡಿ? ಹಾಂ, ಎಷ್ಟು ಎಚ್ ಪಿ ಸರ್ ಟ್ರ್ಯಾಕ್ಟರ್? 45 ಬರುತ್ತೆ ಅನ್ಸುತ್ತೆ ಅದು. 45 ಎಚ್ ಪಿ ಏನು ಸರ್? ಹಾಂ. ಓಕೆ ಓಕೆ ಸರ್. ಮತ್ತು ಇದು ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಗಾಡಿದು? ಶಿವಮೊಗ್ಗ. ಶಿವಮೊಗ್ಗ ಏನು ಸರ್? ಹಾಂ. ಓಕೆ ಓಕೆ ಸರ್. ಇದು ಮತ್ತು ಪ್ರೈಸ್ ಏನು ಹೇಳ್ತೀರಿ ಸರ್? ಪ್ರೈಸ್ ಅದು 325. 3,25,000 ಹೇಳ್ತಾ ಇದ್ದೀರಾ? 25,000. ಮಾಡಲ್ ಏನಂದ್ರಿ ಸರ್? 2017 23 ರಿಜಿಸ್ಟ್ರೇಷನ್. 2017 23 ರಿಜಿಸ್ಟ್ರೇಷನ್. 3/23 ರಿಜಿಸ್ಟ್ರೇಷನ್. ಹಾಂ. ಅಂದರೆ 2017 ಮಾರ್ಚ್ ಆಯ್ತು ಸರ್? ಹಾಂ. ಹಾಂ, ಸರಿ ಸರ್. ಓಕೆ ಸರ್, ನಮ್ಮ ಚಾನಲ್ ಅಪ್ಡೇಟ್ ಮಾಡ್ತೀನಿ ಸರ್. ಆಯ್ತು ಸರ್. ಒಂದು ಫೈನಲ್ ಏನು ಬಂದರೆ ಕೊಡ್ತೀವಿ ಸರ್ ಇದು ರೇಟ್? ಅದು ಫೈನಲ್ ಒಂದು 3 ಲಕ್ಷ ಆದ್ರೆ ಕೊಡೋಣ ಸರ್. 3 ಲಕ್ಷ ಆದ್ರೆ ಕೊಡ್ತೀರಾ? ಹಾಂ. ಹಾಂ, ಸರಿ ಸರ್. ನಮ್ಮ ಸೇಲ್ ಈಸಿ ವೆಹಿಕಲ್ ಯೂಟ್ಯೂಬ್ ಚಾನಲ್ದ ಬರ್ತಾರೆ. ಹಾಂ ಸರ್. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ ಸರ್. ಆಯ್ತು ಸರ್, ಆಯ್ತು. ಹಾಂ, ಸರಿ ಸರ್. ಓಕೆ ಸರ್. ಆಯ್ತು ಆಯ್ತು.